ಮೊನ್ನೆ ಪ್ರಧಾನಿಯವರು ಮೈಸೂರಿಗೆ ಎಂಟರ್ ಆದಾಗ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವಂತದ್ದು, ಅದಕ್ಕೆ ಏನೇನು ಎಚ್ಚರಿಕೆಯನ್ನ ವಹಿಸಿದ್ದಾರೆ ಅನ್ನುವಂಥದ್ದನ್ನ ಸ್ವಲ್ಪ ಮಟ್ಟಿಗೆ ರಿವ್ಯೂ ಮಾಡುವಂತ ಕೆಲಸ ಮಾಡಿದ್ದೀನಿ. ನಮ್ಮ ಡಿಜಿಯಿಂದ ಹಿಡಿದು ಎಲ್ಲ ಹಿರಿಯ ಅಧಿಕಾರಿಗಳು ಒಟ್ಟಿಗೆ ಇದ್ದಾರೆ. ನಿನ್ನೆ ಬೆಳಿಗ್ಗೆ ಡಿಜಿ ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಅತ್ಯಂತ ವ್ಯವಸ್ಥಿತವಾಗಿ ಅದನ್ನು ಕಾಪಾಡುವಂತ ಕೆಲಸ ಎಲ್ಲ ಕಡೆ ಎಲ್ಲ ಮಾರ್ಗದಲ್ಲಿ ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಇಲ್ಲಿ ನಡೆದಿದೆ. ಬೇರೆ ಬೇರೆ ಕಡೆಯಿಂದನೂ ಪೊಲೀಸ್ ಡ್ರಾ ಮಾಡಿದ್ದೀವಿ, KSRP ಸಾಕಷ್ಟು ಪ್ಲಾಟೂನ್ಗಳನ್ನು ಡ್ರಾ ಮಾಡಿದ್ದೀವಿ ಬೆಂಗಳೂರು ಮತ್ತು ಮೈಸೂರಿಗೆ. ಯಾವುದೇ ಒಂದು ಸಣ್ಣ ಇನ್ಸಿಡೆಂಟು ಕೂಡ ಆಗದಿದ್ದಾಗೆ ಅತ್ಯಂತ ಎಚ್ಚರಿಕೆಯಿಂದ ನಮ್ಮ ಪೊಲೀಸ್ ಅಧಿಕಾರಿಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ನಿನ್ನೆ ರಾತ್ರಿವರೆಗೂ ಬರ್ತಾ ಇದ್ದಾರೆ. ಟೋಟಲ್ ಸಾಕಷ್ಟು ದೊಡ್ಡ ಸಂಖ್ಯೆನಲ್ಲಿದೆ. ಇಲ್ಲಿ ಏನು ರಕ್ಷಣೆಗೆ ಅಗತ್ಯ ಇದೆ ಎಲ್ಲವನ್ನು ಮಾಡಿದ್ದೀವಿ. ಅಲ್ಲ, ಅದನ್ನೆಲ್ಲ ಲೋಕಲ್ ಆಡಳಿತ ಅದನ್ನೆಲ್ಲ ಮಾಡಿದೆ, ಈಗಾಗಲೇ ಯೋಚನೆ ಮಾಡಿದ್ದಾರೆ. ಸೋಮಣ್ಣ ಅವರ ನೇತೃತ್ವದಲ್ಲಿ ಸಂಸತ್ ಸದಸ್ಯರು, ಶಾಸಕರು ಮತ್ತು ಹಿರಿಯ ಅಧಿಕಾರಿಗಳು, DC ಇವರೆಲ್ಲ ಸೇರಿ ಅದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಯಾರಿಗೆ ID ಕಾರ್ಡ್ಗಳು, ಯಾರು ಎಂಟ್ರಿ ಆಗಬೇಕು, ಎಷ್ಟು ಜನ ಇಲ್ಲಿ ಸೇರಬೇಕು, ಎಲ್ಲಕ್ಕೂ ಲೆಕ್ಕಾಚಾರಗಳು ಇದ್ದಾವೆ. ಅದೇ ರೀತಿಯೇ ಆಗುತ್ತೆ.